ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ನಾವು ಬದುಕಿನಲ್ಲಿ ದೇವರೊಟ್ಟಿಗೆ ಬದುಕಬೇಕು ಎನ್ನುವುದನ್ನು ಉಪನಿಷತ್ ಹೇಳ್ತಾ ಇದೆ. ಇದು ಕೆಲವರಿಗೆ ವಿಚಿತ್ರವಾಗಿ ಕಾಣಬಹುದು. ಯಾಕೆ? ನಾವು ಬದುಕ್ತಾ ಇದ್ದೇವೆ ಅಪ್ಪನೊಟ್ಟಿಗೆ, ಅಮ್ಮನೊಟ್ಟಿಗೆ, ಸ್ನೇಹಿತರೊಟ್ಟಿಗೆ, ಗಂಡ ಹೆಂಡತಿರೊಟ್ಟಿಗೆ, ಸಮಾಜದ ಒಟ್ಟಿಗೆ, ಸ್ನೇಹಿತರ ಬಂಧು ಬಾಂಧವರೊಟ್ಟಿಗೆ, ಹೀಗೆ ನಾವು ಬದುಕ್ತಾ ಇದ್ದೇವೆ. ಆದರೆ ದೇವರೊಟ್ಟಿಗೆ ಸದಾ ಹೇಗೆ ಬದುಕಬೇಕು? ನಮಗೆ ದೇವರನ್ನು ಉಪಾಸನೆ ಮಾಡೋದು ಗೊತ್ತು, ದೇವ್ರ ಪೂಜೆ ಮಾಡ್ತೇವೆ, ಜಪ ಮಾಡ್ತೇವೆ, ಧ್ಯಾನ ಮಾಡ್ತೇವೆ. ಆದರೆ ಬದುಕಿರುವಾಗಲೇ ನಿತ್ಯವೂ ಸದಾ ದೇವರೊಟ್ಟಿಗೆ ಹೇಗೆ ಬಾಳುವುದು? ಈ ಪ್ರಶ್ನೆ ಎಲ್ಲರಿಗೂ ಕೂಡ ಬಂದೇ ಬರ್ತದೆ. ಅದು ಉಪನಿಷತ್ ಹೇಳ್ತಾ ಇದೆ, ಖಂಡಿತವಾಗಿಯೂ ಕೂಡ ನೀವು ದೇವರೊಟ್ಟಿಗೆ ಸದಾ ಬದುಕಬಹುದು. ಆ ದೃಢ ಸಂಕಲ್ಪ ಬೇಕು, ಆ ಪ್ರಾಮಾಣಿಕ ಕಳಕಳಿ ಬೇಕು, ಅಂತರಂಗದಲ್ಲಿ ನಿಜವಾದ ತಪನ ಬೇಕು. ಅದಿದ್ದರೆ ಖಂಡಿತವಾಗಿಯೂ ಕೂಡ ಎಲ್ಲ ಮನುಷ್ಯರು ಜೀವನದ ಪ್ರತಿ ಕ್ಷಣವೂ ಕೂಡ ದೇವರೊಟ್ಟಿಗೆ ಬದುಕಬಹುದು ಎನ್ನುವುದನ್ನು ನಮ್ಮ ಉಪನಿಷತ್ ಹೇಳ್ತಾ ಇದೆ. ಇದು ಹೇಗೆ ಸಾಧ್ಯ? ಉಪನಿಷತ್ತು ಎರಡು ವಿಷಯಗಳನ್ನ ಪ್ರಧಾನವಾಗಿ ಹೇಳ್ತಾ ಇದೆ. ದೇವರು ಸರ್ವ ಅಂತರ್ಯಾಮಿ, ಅರ್ಥ ಏನಿದ್ರದ್ದು? ಎಲ್ಲರ ಅಂತರಂಗದಲ್ಲೂ ಕೂಡ ಅಂತರ್ಯಾಮಿಯಾಗಿ ಆತ್ಮಸ್ವರೂಪದಿಂದ ದೇವರು ಇದ್ದಾನೆ. ಹಾಗಾದರೆ ದೇವರು ಎಲ್ಲ ಕಡೆ ಇರಬೇಕಾದ್ರೆ ನಾವೇನು ಮಾಡಬೇಕು? ಎಲ್ಲರಲ್ಲೂ ಕೂಡ ದೇವರನ್ನೇ ನೋಡಬೇಕು. ಹೊಸ ವಿಚಾರ ಅಲ್ಲ. ಉಪನಿಷತ್ತು ಹೆಜ್ಜೆ ಹೆಜ್ಜೆಗೂ ಹೇಳ್ತಾ ಇದೆ, ದೇವರು ಸರ್ವ ಅಂತರ್ಯಾಮಿ, ಎಲ್ಲ ಜೀವಿಗಳಲ್ಲಿ, ಎಲ್ಲ ಪ್ರಾಣಿಗಳಲ್ಲಿ, ವಿಶೇಷವಾಗಿ ಎಲ್ಲ ಮನುಷ್ಯರಲ್ಲಿ ಅಂತರ್ಯಾಮಿಯಾಗಿ ಆತ್ಮಸ್ವರೂಪದಿಂದ, ಚೈತನ್ಯ ಸ್ವರೂಪದಿಂದ ದೇವರು ನೆಲೆಸಿದ್ದಾನೆ. ಹಾಗೆ ನಾವೇನು ಮಾಡಬೇಕು? ದೇವರು ಎಲ್ಲ ಮನುಷ್ಯರಲ್ಲಿ ಅಂತರ್ಯಾಮಿಯಾಗಿ ಇರುವುದರಿಂದ ನಾವು ಎಲ್ಲರಲ್ಲೂ ಕೂಡ ದೇವರನ್ನೇ ನೋಡಬೇಕು. ಇನ್ನೊಂದು ವಿಚಾರ ಉಪನಿಷತ್ ಹೇಳ್ತಾ ಇದೆ, ದೇವರು ನಾವು ಮಾಡ್ತಾ ಇರತಕ್ಕಂತಹ ಎಲ್ಲ ಕರ್ಮಗಳಿಗೂ ಸಾಕ್ಷೀಭೂತನಾಗಿದ್ದಾನೆ. ಅಂದರೆ ನಾವು ಮಾಡ್ತಕ್ಕಂತಹ ಎಲ್ಲ ಕೆಲಸಗಳನ್ನು ದೇವರು ಗಮನಿಸ್ತಾ ಇದ್ದಾನೆ. ಹಾಗಾದರೆ ನಾವೇನು ಮಾಡಬೇಕು? ದೇವರು ಮೆಚ್ಚುವಂತೆ ಕೆಲಸ ಮಾಡಬೇಕು, ದೇವರು ಮೆಚ್ಚುವಂತೆ ಮಾತಾಡಬೇಕು, ದೇವರು ಮೆಚ್ಚುವಂತೆ ಚಿಂತನೆ ಮಾಡಬೇಕು, ದೇವರು ಮೆಚ್ಚುವಂತೆ ನಾವು ನಿತ್ಯ ಕರ್ತವ್ಯಗಳನ್ನು ಮಾಡಬೇಕು. ಅರ್ಥ ಏನು? ನಾವು ದೇವರಿಗಾಗಿಯೇ ಕೆಲಸಗಳನ್ನು ಮಾಡಬೇಕು. ಅಂದರೆ ಎಲ್ಲವನ್ನು ದೇವರಿಗಾಗಿಯೇ ಮಾಡು. ಇದು ಉಪನಿಷತ್ತಿನ ಬೋಧನೆ. ಈ ಎರಡು ಅಂಶಗಳನ್ನು ಯಾರು ಪ್ರಾಮಾಣಿಕ ಕಳಕಳಿಯಿಂದ ಜೀವನದಲ್ಲಿ ಅಳವಡಿಸ್ಕೊಳ್ತಾನೋ ಅವನು ಸದಾ ದೇವರೊಟ್ಟಿಗೆ ಇರ್ತಾನೆ.
ಇದರಲ್ಲಿ ಯಾವ ಸಂದೇಹವೇ ಇಲ್ಲ. ಎಳ್ಳಷ್ಟು ಇದರಲ್ಲಿ ಸಂಶಯದ ವಿಚಾರ ಇಲ್ಲ. ದೇವರ ಅಂತರ್ಯಾಮಿಯಾಗಿರುವುದರಿಂದ ನಾವೆಲ್ಲರಲ್ಲೂ ಕೂಡ ದೇವರನ್ನೇ ನೋಡಬೇಕು. ದೇವರ ಸಾಕ್ಷೀಭೂತನಾಗಿ ನಮ್ಮೊಳಗೆ ಇರೋದರಿಂದ ನಾವು ಎಲ್ಲವನ್ನು ದೇವರಿಗಾಗಿಯೇ ಮಾಡಬೇಕು. ಅಂದರೆ ಎಲ್ಲರಲ್ಲೂ ದೇವರನ್ನೇ ನೋಡು, ಎಲ್ಲವನ್ನು ದೇವರಿಗಾಗಿಯೇ ಮಾಡು. ಈ ಒಂದು ಪ್ರಜ್ಞೆ, ಇದನ್ನು ಉಪನಿಷತ್ತು ದೈವೀ ಪ್ರಜ್ಞೆ ಅಂತ ಹೇಳ್ತಾ ಇದೆ. ಈ ದೈವೀ ಪ್ರಜ್ಞೆ ಯಾರು ಸದಾ ಜೀವನದಲ್ಲಿ ಜಾಗೃತವಾಗಿ ಇರಿಸ್ಕೊಂಡಿರ್ತಾನೋ ಅವನು ಜೀವನದ ಪ್ರತಿ ಕ್ಷಣವೂ ಕೂಡ ದೇವರೊಟ್ಟಿಗೆ ಇರ್ತಾನೆ. ಅಷ್ಟೇ ಅಲ್ಲ, ಅವನು ದೇಹವನ್ನು ಬಿಟ್ಟ ನಂತರ ಆ ದೇವರನ್ನೇ ಸೇರಿಕೊಳ್ತಾನೆ. ನೋಡಿ, ಉಪನಿಷತ್ತು ಎಷ್ಟೊಂದು ಸುಲಭವಾಗಿ ಮನುಷ್ಯ ತನ್ನ ಜೀವನವನ್ನು ಸಾಗಿಸುವಾಗಲೇ ದೇವರೊಟ್ಟಿಗೆ ಹೇಗೆ ಬದುಕಬೇಕು ಎನ್ನುವುದನ್ನು ನಮಗೆ ತಿಳಿಸಿಕೊಡ್ತಾ ಇದೆ. ಅದಕ್ಕಾಗಿ ನಾವು ಹೇಳ್ತಾ ಇದ್ದೇವೆ, ಎಲ್ಲರಲು ದೇವರನು ಕಾಣುತಿಹ ಧೀರನಿಗೆ ಮೇಲು ಕೀಳುಗಳೆನ್ನುವ ತುಚ್ಛ ಭಾವನೆ ಬರದು. ಎಲ್ಲರಲು ದೇವರನು ಕಾಣುತಿಹ ಧೀರನಿಗೆ ಮೇಲು ಕೀಳುಗಳೆನ್ನುವ ತುಚ್ಛ ಭಾವನೆ ಬರದು. ಮಾಡುತಿಹ ಕಾಯಕದಿ ದೈವ ದೃಷ್ಟಿಯು ಇರಲು, ಮಾಡುತಿಹ ಕಾಯಕದಿ ದೈವ ದೃಷ್ಟಿಯು ಇರಲು ಪಾಪದ ಭಯವಿರದು. ಸಚ್ಚಿದಾನಂದ ಪಾಪದ ಭಯವಿರದು, ಸಚ್ಚಿದಾನಂದ. ಎಲ್ಲರಲು ದೇವರನು ಕಾಣುತಿಹ ಧೀರನಿಗೆ ಮೇಲು ಕೀಳುಗಳೆನ್ನುವ ತುಚ್ಛ ಭಾವನೆ ಬರದು. ನೋಡಿ, ಉಪನಿಷತ್ ಹೇಳ್ತಾ ಇರೋದಷ್ಟೇ. ನೀವು ಬದುಕಿರುವಾಗಲೇ, ಈ ಜಗತ್ತಿನಲ್ಲಿ ಇರುವಾಗಲೇ ದೇವರೊಟ್ಟಿಗೆ ಸದಾ ಇರಬೇಕು ಅಂತಾದರೆ ಕೇವಲ ಎರಡು ವಿಷಯ ತಿಳ್ಕೊಳ್ಳಿ. ಒಂದು, ದೇವರು ಸರ್ವಾಂತರ್ಯಾಮಿ, ಎಲ್ಲರಲ್ಲೂ ದೇವರಿದ್ದಾನೆ. ಆಗ ನೀವೇನು ಮಾಡಬೇಕು? ಉಪನಿಷತ್ತಿನ ಉಪದೇಶವನ್ನು ಆಚರಣೆಯಲ್ಲಿ ತರಬೇಕು. ಆ ಉಪನಿಷತ್ತಿನ ಆ ಒಂದು ಉಪದೇಶವನ್ನು ನೀವು ಅನುಷ್ಠಾನದಲ್ಲಿ ಇಟ್ಕೋಬೇಕು. ಅಂದರೆ ಏನು? ಉಪನಿಷತ್ ಹೇಳ್ತಾ ಇದೆ ದೇವರು ಸರ್ವಾಂತರ್ಯಾಮಿ, ಎಲ್ಲರಲ್ಲೂ ಇದ್ದಾನೆ. ನೀವೇನು ಮಾಡಬೇಕು? ಎಲ್ಲರಲ್ಲೂ ದೇವರನ್ನೇ ನೋಡಬೇಕು. ಅದಕ್ಕೆ ನಾವು ಹೇಳ್ತಾ ಇದ್ದೇವೆ, ಎಲ್ಲರಲ್ಲೂ ದೇವರನು ಕಾಣುತಿಹ ಧೀರನಿಗೆ ಮೇಲು ಕೀಳುಗಳೆನ್ನುವ ತುಚ್ಛ ಭಾವನೆ ಬರದು. ಇದರಿಂದ ಏನು ಉಪಯೋಗ? ಎಲ್ಲರಲ್ಲೂ ದೇವರು ಕಾಣ್ತಕ್ಕಂಥ ಪೂಜ್ಯ ಭಾವನೆ ಅಂತರಂಗದಲ್ಲಿ ಜಾಗೃತವಾದರೆ ಅರಿಷಡ್ ವರ್ಗಗಳನ್ನು ನಿಮ್ಗೆ ಗೆಲ್ಲಬಹುದು. ಇದಕ್ಕಿಂತ ದೊಡ್ಡ ಉಪಯೋಗ ಮತ್ತಿಲ್ಲ. ಇದಕ್ಕಿಂತ ದೊಡ್ಡ ಉಪಯೋಗ ಮತ್ತೊಂದು ಇರಲಿಕ್ಕೆ ಸಾಧ್ಯವೇ ಇಲ್ಲ. ಅರಿಷಡ್ ವರ್ಗಗಳನ್ನ ಗೆಲ್ಲಬೇಕು ಅಂತಾದರೆ ಪವಿತ್ರ ಭಾವನೆಯಿಂದ ಪ್ರತಿಯೊಬ್ಬರನ್ನು ನಾವು ನೋಡ್ತಕ್ಕಂಥ ಅಭ್ಯಾಸವನ್ನು ಬೆಳೆಸ್ಕೋಬೇಕು. ಎಲ್ಲರಲ್ಲೂ ದೇವ್ರು ನೋಡ್ತಾ ಇದ್ದೇವೆ ಅಂದ್ಕೊಳ್ಳಿ, ಆಗ ಇವನು ಹೆಚ್ಚು ಅವನು ಕಡಿಮೆ, ಇವನ ಮೇಲೆ ರಾಗ, ಮತ್ತೊಬ್ಬನ ಮೇಲೆ ದ್ವೇಷ, ಇನ್ನೊಬ್ಬನ ಮೇಲೆ ಅಸೂಹೆ, ಇದೆಲ್ಲ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ದರಿಂದಲೇ ಉಪನಿಷತ್ ಹೇಳ್ತಾ ಇದೆ,
ಎಲ್ಲರಲ್ಲೂ ದೇವರನ್ನೇ ನೋಡಬೇಕು. ಇಂಥವನೇ ಧೀರ. ಪ್ರಪಂಚದಲ್ಲಿ ಯಾರು ಧೀರರು? ಯಾರು ಈ ಸಮತ್ವ ಭಾವದಿಂದ ಜಗತ್ತನ್ನು ನೋಡ್ತಾನೋ, ಏಕತ್ವ ಭಾವದಿಂದ ಜಗತ್ತನ್ನು ನೋಡ್ತಾನೋ, ಅವನು ಧೀರ. ಅದಕ್ಕೆ ನಾವು ಹೇಳ್ತಾ ಇದ್ದೇವೆ, ಎಲ್ಲರಲ್ಲೂ ದೇವರನು ಕಾಣತೀಯ ಧೀರನಿಗೆ ಮೇಲು ಕೀಳುಗಳೆನ್ನುವ ತುಚ್ಛ ಭಾವನೆ ಬರದು. ಬರ್ತದ? ಸಾಧ್ಯವೇ ಇಲ್ಲ. ಯಾಕೆ? ಎಲ್ಲರಲ್ಲೂ ಕೂಡ ಸಮಾನವಾಗಿ ಏಕತ್ವ ಭಾವದಿಂದ ದೇವರನ್ನು ಕಾಣ್ತಾ ಇರತಕ್ಕಂಥವನಿಗೆ ಅವನು ಹೆಚ್ಚು ಇವನು ಕಡಿಮೆ ಅಂತ ಹೇಳ್ತಕ್ಕಂತಹ ತುಚ್ಛವಾದ ಭಾವನೆ ಬರಲಿಕ್ಕೆ ಅವಕಾಶವೇ ಇಲ್ಲ. ಇದರಿಂದ ಏನಾಗ್ತದೆ? ಅರಿಷಡ್ ವರ್ಗಗಳನ್ನು ಅವನು ಗೆಲ್ತಾನೆ. ಅದರಿಂದ ಏನಾಗ್ತದೆ? ಅವನಿಗೆ ಪೂರ್ಣ ಚಿತ್ತಶುದ್ಧಿ ಪ್ರಾಪ್ತವಾಗ್ತದೆ. ಆದ್ದರಿಂದ ಈ ಮೊದಲನೇ ಅಂಶ ಯಾವುದು ಅಂತ ಕೇಳಿದರೆ ಎಲ್ಲರಲ್ಲೂ ದೇವರನ್ನ ನೋಡ್ತಕ್ಕಂಥದ್ದು. ಎರಡನೇದು ಯಾವುದು? ಮಾಡುತಿಹ ಕಾಯಕದಿ ದೈವ ದೃಷ್ಟಿಯು ಇರಲು ಪಾಪದ ಭಯವಿರದು ಸಚ್ಚಿದಾನಂದ. ಮಾಡುತಿಹ ಕಾಯಕದಿ ದೈವ ದೃಷ್ಟಿಯು ಇರಲು ಪಾಪದ ಭಯವಿರದು. ಯಾವುದೇ ಕೆಲಸ ಮಾಡಲಿ, ನನ್ನ ಇಷ್ಟ ದೇವರಿಗೆ ಪೂಜೆ ಆಗುವಂತೆ ಮಾಡ್ತಾ ಇದ್ದೇನೆ ಇದನ್ನಂತ ಹೇಳ್ತಕ್ಕಂಥ ಭಾವನೆ ನಿಮ್ಮ ಮನಸ್ಸಲ್ಲಿ ಬಂದರೆ ಆಗ ಸಹಜವಾಗಿ ಕೆಟ್ಟ ಕೆಲಸ ಮಾಡಲಿಕ್ಕೆ ಅವಕಾಶವೇ ಇರುವುದಿಲ್ಲ. ಯಾಕೆ? ಆ ದೈವಿ ಪ್ರಜ್ಞೆ ಇದ್ದಾಗ ಸಹಜವಾಗಿ ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ಪವಿತ್ರತೆ ಬರ್ತದೆ. ಯಾವ ಕೆಲಸವೇ ಆಗಲಿ ಇದನ್ನು ದೇವರಿಗಾಗಿ ಮಾಡ್ತಾ ಇದ್ದೇನೆ, ಇದನ್ನು ನನ್ನ ಉಪಾಸನಾ ದೇವರ ಪ್ರೀತಿಗಾಗಿ ಮಾಡ್ತಾ ಇದ್ದೇನೆ ಅಂತ ಹೇಳ್ತಕ್ಕಂಥ ಭಾವನೆ ನಿಮ್ಮಲ್ಲಿ ಇದ್ದಾಗ ನೀವು ಕೆಟ್ಟ ಕೆಲಸ ಮಾಡಲಿಕ್ಕೆ ಅವಕಾಶವೇ ಇಲ್ಲ. ಯಾರಾದರೂ ದೇವರಿಗೋಸ್ಕರ ಮೋಸ ಮಾಡ್ತಾರಾ? ದೇವರಿಗೆ ಅಂತ ಹೇಳ್ಕೊಂಡು ಬೈತಾರಾ? ಇಲ್ಲ. ದೈವಿ ಪ್ರಜ್ಞೆ ಮರೆತಾಗ ಮನುಷ್ಯ ತಪ್ಪು ಮಾಡ್ತಾನೆ. ಆದರೆ ನಾನು ಮಾಡ್ತಕ್ಕಂಥ ಎಲ್ಲ ಕೆಲಸಗಳು ಕೂಡ ನನ್ನ ಇಷ್ಟ ದೇವರಿಗೆ ಪೂಜೆ, ನನ್ನ ಇಷ್ಟ ದೇವರಿಗಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ ಅಂತ ಹೇಳ್ತಕ್ಕಂಥ ಭಾವನೆ ನಿಮ್ಮಲ್ಲಿ ಇದ್ದಾಗ ನೀವು ಮಾಡ್ತಕ್ಕಂತಹ ಜೀವನದ ನಿತ್ಯ ಕರ್ತವ್ಯಗಳು ಪವಿತ್ರ ದೃಷ್ಟಿಯನ್ನು ಹೊಂದಿರ್ತದೆ. ಆ ಕರ್ಮಗಳಲ್ಲಿ ಪಾವಿತ್ರತೆ ಇರ್ತದೆ. ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಕರ್ಮವು ಕರ್ಮಯೋಗವಾಗ್ತದೆ, ಚಿತ್ತಶುದ್ಧಿಗೆ ಕಾರಣ ಆಗ್ತದೆ. ಆದ್ದರಿಂದ ನಾವು ಹೇಳ್ತಾ ಇದ್ದೇವೆ, ಮಾಡುತಿಹ ಕಾಯಕದಿ ದೈವ ದೃಷ್ಟಿಯು ಇರಲು ಪಾಪದ ಭಯವಿರದು ಸಚ್ಚಿದಾನಂದ. ಪಾಪದ ಭಯ ಯಾವಾಗಿರ್ತದೆ? ಕೆಟ್ಟ ಕೆಲಸ ಮಾಡಿದಾಗ ಇರ್ತದೆ. ಈಗ ನೀವು ಮಾಡ್ತಕ್ಕಂಥ ಪ್ರತಿಯೊಂದು ಕೆಲಸವೂ ಕೂಡ ನಿಮ್ಮ ಇಷ್ಟ ದೇವರಿಗೆ ಪೂಜೆಯಂತ ಮಾಡ್ತಾ ಇದ್ದೀರಿ ಅಂದ್ಕೊಳ್ಳಿ, ಆಗ ಸಹಜವಾಗಿ ನೀವು ಪಾಪದ ಕೆಲಸವನ್ನೇ ಮಾಡುವುದಿಲ್ಲ, ಅಂದರೆ ಕೆಟ್ಟ ಕೆಲಸವನ್ನು ಮಾಡುವುದಿಲ್ಲ. ಕೆಟ್ಟ ಕೆಲಸ ಮಾಡಿಲ್ಲ ಅಂದ್ಕೊಂಡ್ರಿ ಏನಾಗ್ತದೆ? ನೀವು ಕೆಟ್ಟ ಕೆಲಸ ಮಾಡಿಲ್ಲ ಅಂದ್ಕೊಳ್ಳಿ, ಸಹಜವಾಗಿ ಆ ಪಾಪದ ಭಯ ನಿಮ್ಮಲ್ಲಿ ಇರುವುದೇ ಇಲ್ಲ. ಯಾಕೆ? ನೀವು ಮಾಡ್ತಾ ಇರ್ತಕ್ಕಂಥ ಎಲ್ಲ ಕೆಲಸಗಳಲ್ಲೂ ಕೂಡ ಪವಿತ್ರ ಭಾವನೆ ಇರುವುದರಿಂದ ನೀವು ಕೆಟ್ಟ ಕೆಲಸ ಮಾಡುವುದಿಲ್ಲ. ಆದ್ದರಿಂದ ನಿಮಗೆ ಪಾಪದ ಭಯವೂ ಕೂಡ ಕಿಂಚಿತ್ತು ಜೀವನದಲ್ಲಿ ಇರುವುದಿಲ್ಲ. ಆದ್ದರಿಂದಲೇ ಉಪನಿಷತ್ತು ಹೇಳ್ತಾ ಇದೆ, ಭಗವಂತ ಅಂತರ್ಯಾಮಿ, ಆದ್ದರಿಂದ ಎಲ್ಲರಲ್ಲೂ ದೇವರಿದ್ದಾನೆ, ನೀನೇನು ಮಾಡಬೇಕು? ಎಲ್ಲರಲ್ಲೂ ದೇವರನ್ನು ನೋಡು. ಭಗವಂತ ಸಾಕ್ಷೀಭೂತನಾಗಿದ್ದಾನೆ, ಅವನು ಮೆಚ್ಚುವಂತೆ ಕರ್ಮ ಮಾಡಬೇಕು. ಆದ್ದರಿಂದ ಎಲ್ಲವನ್ನು ದೇವರಿಗಾಗಿ ಮಾಡು. ನೋಡಿ, ಈ ಉಪನಿಷತ್ತು ಎಷ್ಟೊಂದು ಸುಲಭವಾಗಿ ಮನುಷ್ಯ ದೇವರೊಟ್ಟಿಗೆ ಇರಬಹುದು ಅಂತ ಹೇಳ್ತಕ್ಕಂಥ ವಿಷಯವನ್ನು ಎಲ್ಲರಿಗೂ ತೋರಿಸಿಕೊಡ್ತಾ ಇದೆ.
ಇದನ್ನೇ ಭಗವಂತ ಗೀತೆಯಲ್ಲಿ ಹೇಳ್ತಾ ಇದ್ದಾನೆ. ಯೋ ಮಾಂ ಪಶ್ಯತಿ ಸರ್ವತ್ರ ಸರ್ವಂಚ ಮೈ ಪಶ್ಯತಿ ತಸ್ಯಾಹಂ ನ ಪ್ರಣಶ್ಯಾಮಿ ಸಚ ಮೇ ನ ಪ್ರಣಶ್ಯತಿ. ನೋಡಿ, ಗೀತೆಯಲ್ಲಿ ಭಗವಂತ ಆಶ್ವಾಸನೆ ಕೊಡ್ತಾ ಇದ್ದಾನೆ. ಏನಂತ, ಯಾರು ಈ ಉಪನಿಷತ್ತಿನ ಬೋಧನೆಯನ್ನು ಎಲ್ಲರಲ್ಲೂ ದೇವರನ್ನೇ ನೋಡು, ಎಲ್ಲವನ್ನು ದೇವರಿಗಾಗಿಯೇ ಮಾಡು, ಈ ಒಂದು ಉಪನಿಷತ್ತಿನ ಬೋಧನೆಯನ್ನು ಜಾಗೃತವಾಗಿ ಇರಿಸಿಕೊಂಡು ಆ ದೈವೀ ಪ್ರಜ್ಞೆಯನ್ನು ಸದಾ ಅಂತರಂಗದಲ್ಲಿ ವಿಕಾಸ ಮಾಡಿಕೊಳ್ತಾ ಅದನ್ನು ಜಾಗೃತವಾಗಿ ಇರಿಸಿಕೊಂಡು ಯಾರು ತನ್ನ ಬದುಕನ್ನು ನಡೆಸ್ತಾ ಇರ್ತಾನೋ ಅವನು ಜೀವನದ ಪ್ರತಿ ಕ್ಷಣವೂ ಕೂಡ ಭಗವಂತನ ಒಟ್ಟಿಗೆ ಇರ್ತಾನೆ. ಇದನ್ನು ಯಾರು ಹೇಳಿದ್ದು? ಕೃಷ್ಣ ಪರಮಾತ್ಮನೇ ಹೇಳ್ತಾ ಇದ್ದಾನೆ ಇಲ್ಲಿ. ಯಾರು ನನ್ನಲ್ಲಿಯೇ ಎಲ್ಲರನ್ನೂ ನೋಡುತ್ತಾನೋ ಹಾಗೆಯೇ ಎಲ್ಲರಲ್ಲೂ ನನ್ನನ್ನೇ ನೋಡುತ್ತಾನೋ ಅವನು ಸದಾ ನನ್ನೊಟ್ಟಿಗೆ ಇರ್ತಾನೆ, ನಾನು ಸದಾ ಅವನೊಟ್ಟಿಗೆ ಇರ್ತೇನೆ ಅಂತ ಹೇಳ್ತಕ್ಕಂಥದ್ದನ್ನು ಕೃಷ್ಣ ಪರಮಾತ್ಮ ಅತ್ಯಂತ ಕಡಾಖಂಡಿತವಾಗಿ ಭರವಸೆಯ ಮೂಲಕ ಮಾನವ ಜನಾಂಗಕ್ಕೆ ಭರವಸೆಯ ಮೂಲಕ ಹೇಳ್ತಾ ಇದ್ದಾನೆ. ಸಚಮೇನ ಪ್ರಣಶ್ಯತಿ, ಅಂಥವನು ಎಂದಿಗೂ ನಾಶ ಆಗುವುದಿಲ್ಲ, ಅವನ ಕೈ ನಾನು ಬಿಡುವುದಿಲ್ಲ, ನನ್ನ ಅವನು ಬಿಟ್ಟಿರುವುದಿಲ್ಲ. ಆದ್ದರಿಂದ ಬದುಕಿರುವಾಗಲೇ ಭಗವಂತನ ಒಟ್ಟಿಗೆ ಅಂತಹ ಭಕ್ತನು ಬದುಕ್ತಾ ಇರ್ತಾನೆ ಅಂತ ಕೃಷ್ಣ ಪರಮಾತ್ಮ ಹೇಳ್ತಾ ಇದ್ದಾನೆ. ಆದ್ದರಿಂದ ಎಲ್ಲರೂ ತಿಳ್ಕೊಬೇಕು, ಬದುಕು ಬಹಳ ಅಮೂಲ್ಯ. ಇಂತಹ ಬದುಕಿನಲ್ಲಿ ದೇವರೊಟ್ಟಿಗೆ ನಾವು ಬದುಕ್ತಕ್ಕಂಥ ಅವಕಾಶವನ್ನು ನಮ್ಮ ಋಷಿಮುನಿಗಳು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಅದಕ್ಕೆ ಬೇಕಾಗಿದ್ದು ಯಾವುದು? ಅಂತರಂಗದಲ್ಲಿ ನಿಜವಾದ ಕಳಕಳಿಯ ತಪನ, ಪ್ರಾಮಾಣಿಕವಾದ ಕಳಕಳಿ. ಉಪನಿಷತ್ತು ಹೇಳ್ತಾ ಇರತ್ತೆ ಎರಡೇ ವಿಷಯ. ಏನು ಹೇಳ್ತಾ ಇದೆ? ಭಗವಂತ ಸರ್ವಾಂತರ್ಯಾಮಿ, ಎಲ್ಲರಲ್ಲೂ ಇದ್ದಾನೆ, ನೀನೇನು ಮಾಡಬೇಕು? ಎಲ್ಲರಲ್ಲೂ ದೇವರನ್ನೇ ನೋಡು. ಭಗವಂತ ಸಾಕ್ಷೀಭೂತನಾಗಿದ್ದಾನೆ, ಅವನು ಮೆಚ್ಚುವಂತೆ ನಾವು ಕರ್ಮವನ್ನು ಮಾಡಬೇಕು. ಆದರೆ ನೀನೇನು ಮಾಡಬೇಕು? ಎಲ್ಲವನ್ನು ದೇವರಿಗಾಗಿ ಮಾಡು. ನೋಡಿ, ಇಡೀ ಒಂದು 108 ಉಪನಿಷತ್ತಿನ ಸಾರ ಇದು. ಇದೊಂದನ್ನು ಅಳವಡಿಸ್ಕೊಂಡ್ರೆ ನೀವು ವೇದಾಂತವನ್ನು ಓದೋದೇ ಬೇಡ. ಯಾಕೆ? ಆ ವೇದಾಂತದ ಅರ್ಥ ಇದರಲ್ಲಿ ಇದೆ. ಆ ವೇದಾಂತದ ಸಾರ ಅನುಭವಕ್ಕೆ ಬರಬೇಕು ಅಂತಾದರೆ ಇದು ಅನುಷ್ಠಾನ ವೇದಾಂತ ವಾಕ್ಯವಾಗಿದೆ. ಇದು ಅಳವಡಿಕೆಯಲ್ಲಿ ಬಂದರೆ ಜೀವನದಲ್ಲಿ ಇದನ್ನು ನೀವು ಅಳವಡಿಸಿಕೊಂಡ್ರೆ ಜೀವನಕ್ಕೆ ಸಾರ್ಥಕತೆ, ಪೂರ್ಣತೆ, ಧನ್ಯತೆ ಬರ್ತದೆ. ಆದ್ದರಿಂದ ಪ್ರತಿಯೊಬ್ಬರೂ ಸಹ ನಮಗೆ ಉಪನಿಷತ್ ಒಂದು ಮಾರ್ಗ ತೋರಿಸ್ಕೊಡ್ತಾ ಇದೆ. ಬದುಕಿರುವಾಗಲೇ ದೇವರೊಟ್ಟಿಗೆ ಬದುಕಬಹುದು. ಇದು ಹೊಸ ವಿಚಾರ ಅಲ್ಲ, ಎಲ್ಲರೂ ಕೂಡ ಗಂಭೀರವಾಗಿ ಯೋಚನೆ ಮಾಡಬೇಕು. ಯಾಕೆಂದರೆ ನಾವು ದೇವರನ್ನ ಉಪಾಸನೆ ಮಾಡೋದು ಗೊತ್ತು ನಮಗೆ, ಪೂಜೆ ಮಾಡ್ತೇವೆ, ಜಪ ಮಾಡ್ತೇವೆ, ಧ್ಯಾನ ಮಾಡ್ತೇವೆ. ಆದರೆ ದೇವರೊಟ್ಟಿಗೆ ಹೇಗೆ ಬದುಕಬೇಕು ಅಂತ ಕೇಳಿದರೆ ಉಪನಿಷತ್ ಹೇಳ್ತಾ ಇದೆ, ಈ ರೀತಿ ದೈವೀ ಪ್ರಜ್ಞೆಯನ್ನು ಜಾಗೃತವಾಗಿ ಇರಿಸಿಕೊಂಡು ಬದುಕಿದರೆ ದೇವರೊಟ್ಟಿಗೆ ಇರ್ತೀರಿ ನೀವು. ಆ ದೈವೀ ಪ್ರಜ್ಞೆ ಎಲ್ಲರಲ್ಲೂ ದೇವರನ್ನೇ ನೋಡು, ಎಲ್ಲವನ್ನೂ ದೇವರಿಗಾಗಿಯೇ ಮಾಡು. ಈ ದೈವೀ ಪ್ರಜ್ಞೆ ಯಾರಲ್ಲಿ ಜಾಗೃತವಾಗಿರ್ತದೋ ಅವನು ಜೀವನದ ಪ್ರತಿ ಕ್ಷಣವೂ ಕೂಡ ದೇವರೊಟ್ಟಿಗೆ ಇರ್ತಾನೆ. ಅಷ್ಟೇ ಅಲ್ಲ, ಅವನು ಅಂತಹ ಪುಣ್ಯಾತ್ಮ ದೇಹವನ್ನು ಬಿಟ್ಟ ಮರುಕ್ಷಣದಲ್ಲೇ ತಾನು ಉಪಾಸನೆ ಮಾಡ್ತಾ ಇರತಕ್ಕಂತಹ ದೇವರಲ್ಲೇ ಐಕ್ಯವಾಗಿ ಹೋಗ್ತಾನೆ. ಆದ್ದರಿಂದ ಇದು ನಮ್ಮ ಲೌಕಿಕ ಉನ್ನತಿ ಹಾಗೂ ಪಾರಮಾರ್ಥಿಕ ಶ್ರೇಯಸ್ಸಿಗೆ ಉಪನಿಷತ್ತು ತೋರಿಸ್ಕೊಡ್ತಾ ಇರತಕ್ಕಂಥ ಮಾರ್ಗವಾಗಿದೆ. ಆದ್ದರಿಂದ ಈ ಒಂದು ಶುಭ ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಕೂಡ ನಾವು ಹೇಳ್ತಾ ಇರತಕ್ಕಂತಹ ಹಿತೋಪದೇಶ ಏನಂತ ಕೇಳಿದರೆ, ಈ ದೈವೀ ಪ್ರಜ್ಞೆಯನ್ನು
ಎಲ್ಲರಲ್ಲೂ ದೇವರನ್ನೇ ನೋಡು, ಎಲ್ಲವನ್ನು ದೇವರಿಗಾಗಿಯೇ ಮಾಡು. ಈ ದೈವೀ ಪ್ರಜ್ಞೆಯನ್ನು ನೀವೆಲ್ಲರೂ ಕೂಡ ಜೀವನದಲ್ಲಿ ಸದಾ ಜಾಗೃತವಾಗಿ ಇರಿಸಿಕೊಂಡು ನಿಮ್ಮ ಬದುಕಿನ ನಿತ್ಯ ಕರ್ತವ್ಯಗಳನ್ನು ಶ್ರದ್ಧೆಯಿಂದ ಮಾಡ್ತಾ ನೀವು ದೇವರೊಟ್ಟಿಗೆ ಪ್ರತಿ ಕ್ಷಣವೂ ಕೂಡ ದೇವರೊಟ್ಟಿಗೆ ಬದುಕ್ತಾ ಈ ಒಂದು ದೇಹವನ್ನು ಬಿಟ್ಟ ನಂತರವೂ ಕೂಡ ಆ ಪಾರಮಾರ್ಥಿಕ ಶ್ರೇಯಸ್ಸನ್ನು ಹೊಂದಬೇಕು. ಅಂತಹ ಒಂದು ಪೂರ್ಣ ಜೀವನವನ್ನು ನಡೆಸ್ತಕ್ಕಂಥ ಶಕ್ತಿಯನ್ನು ಭಗವಂತ ನಿಮಗೆಲ್ಲರಿಗೂ ಕರುಣಿಸಲಿ. ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು. ನಾರಾಯಣ ನಾರಾಯಣ ನಾರಾಯಣ.